ಆ ದಿನ ಶಿಕ್ಷೆ ಕೊಟ್ಟ ಎಸ್ ಐ ಜಡ್ಜ್ ಅವರು ಸಹ ಸುಖ ಅನುಭವಿಸೋಕೆ ನನ್ನ ಹತ್ರ ಬರ್ತಾರೆ. ಈ ಜೀವನದಲ್ಲಿ ನಾನು ಬದುಕಬೇಕು ಅಂತ ಆಸೆ ಪಟ್ಟು ಪ್ರತಿದಿನ ನನ್ನ ಸಂಬಂಧ ಸ್ವಾಭಿಮಾನನ ಬಲಿ ಕೊಟ್ಟು ಸಾಯ್ತಿದ್ದೆ. ಕಾಮುಕರು ತಮ್ಮ ಆಸೆನ ಈಡೇರಿಸ್ಕೊಳ್ಳೋದಿಕ್ಕೆ ಈ ಶರೀರಕ್ಕೆ ಹಿಂಸೆ ಕೊಟ್ಟು ಕೊಟ್ಟು ಸಾಯಿಸ್ತಿದ್ರು. ಈ ಅಪವಿತ್ರವಾದ ಶರೀರಕ್ಕೆ ಮಂಗಳ ಸ್ನಾನ ಮಾಡಿಸಿ ಪವಿತ್ರಲನ್ನಾಗಿ ಮಾಡಬೇಕು ಅಂತ ಬಂದಿದ್ಯಲ್ಲ, ನಿನ್ಗೇನ್ ಹೇಳ್ಬೇಕು? ಇಷ್ಟು ದಿನ ನಿನ್ನ ರೂಪ ಲಾವಣ್ಯ ಇಷ್ಟಪಟ್ಟು ನಿನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ. ಆದ್ರೆ ಈಗ ನಿನ್ನ ಜೀವನದ ನೋವಿನ ಕಥೆ ಕೇಳಿ ನಿನ್ನನ್ನು ಬಿಡೋಕ್ಕಾಗಲ್ಲ. ನಾನು ನಿನ್ನೇ ಮದುವೆ ಆಗೋದು. ನೋಡು ಶಿವು, ನನ್ನ ಮನಸ್ಸಲ್ಲಿ ನನ್ನ ಕೃಷ್ಣನ್ ಬಿಟ್ಟು ಬೇರೆ ಯಾರಿಗೂ ಸ್ಥಾನ ಇಲ್ಲ. ಈ ಪ್ರೀತಿ ಪ್ರೇಮ ಎಲ್ಲ ನನ್ನ ಕೃಷ್ಣನ್ ಜೊತೆ ಈ ಬೆಳ್ಳಿ ಬೆಟ್ಟದಲ್ಲಿ ಬಲಿಯಾಗೋಯ್ತು. ನಾನ್ ನಿನ್ನ ಮದ್ವೆ ಆದ್ರೂ ಈ ದೇಹ ಮಾತ್ರ ಕೊಡಕ್ ಸಾಧ್ಯ, ಮನ್ಸನ್ ಕೊಡಕ್ಕಾಗಲ್ಲ. ಸುಮ್ನೆ ಹಠ ಮಾಡ್ಬೇಡ, ಈ ತೊಗಲ್ ಗೊಂಬೆಗೆ ಆಸೆ ಪಡ್ಬೇಡ. ಅಂದ್ರೆ ಹಸಿದವನ್ಗೆ ಆತ್ರ ಜಾಸ್ತಿ ಅಂತೆ. ಆತ್ರ ಪಡ್ಬೇಡ, ಮಜ್ಜಿಗೆನೆ ಆರಿಸಿ ಕುಡಿಯೋ ಅಂತ ಕಾಲ ಇದು. ನಾವಿಬ್ರು ಎಲ್ ನಿಂತಿದ್ದೀವಿ ಅಂತ ಸ್ವಲ್ಪ ಯೋಚನೆ ಮಾಡಿ ನೋಡು. ನನ್ ಜೀವನ ಅನ್ನೋ ನದಿನ ಈಜಿ ದಡಕ್ ಬಂದಿದ್ದೀನಿ, ನೀನಿನ್ನು ಆ ದಡದಲ್ಲೇ ನಿಂತಿದ್ಯಾ. ಈಜೋದಕ್ಕೆ ನೀರಿಗ್ ಬಿದ್ರೆ ಯಾರಿಗ್ ಗೊತ್ತು ಎಷ್ಟು ಮೊಸಳೆಗಳಿವೆ, ಎಷ್ಟು ವಿಷ ಜಂತುಗಳಿವೆ ಅಂತ. ಅದೇನೇ ಇರ್ಲಿ, ಎಷ್ಟೇ ಕಷ್ಟ ಬರ್ಲಿ, ಅದನ್ನೆಲ್ಲ ದಾಟಿ ನಿನ್ ಹೃದಯದ ಬಾಗಿಲು ದಡ ಸೇರ್ತೀನಿ. ನಾನ್ ನಿನಗ್ ನೆಮ್ಮದಿ ತಂದ್ಕೊಡ್ತೀನಿ. ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂತ ಹೇಳ್ತಿಯಲ್ಲ, ನನ್ ಶೀಲ ಅಂತ ತಂದ್ಕೊಡಕ್ ಆಗುತ್ತಾ? ನನ್ ತಂದೆ ತಾಯಿ ತಂದ್ಕೊಡಕ್ ಆಗುತ್ತಾ? ನನ್ ಕೃಷ್ಣ ತಂದ್ಕೊಡಕ್ ಆಗುತ್ತಾ? ಈಶ್ವರಿ, ಬರೀ ಹಳೆದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಅದೇ ಗುಂಗ್ನಲ್ಲಿ ನಿನ್ ಜೀವನ ಹಾಳು ಮಾಡ್ಕೋಬೇಡ. ನಿನ್ನೆ ಅನ್ನೋ ಇರುಳಿನಿಂದ ಹೊರಗ್ ಬಂದ್ರೇನೆ ನಾಳೆ ಅನ್ನೋ ಬೆಳಕನ್ನು ನೋಡಕ್ ಸಾಧ್ಯ. ಜೀವನ ಅನ್ನೋದು ನಿಂತ ನೀರಲ್ಲ, ಅದು ಹರಿಯೋ ನದಿ ಹಾಗೆ. ಬದುಕು ವಿಶಾಲವಾಗಿದೆ ಈಶ್ವರಿ, ಅದನ್ನ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ನೀನು? ಸಮಾಜ ಶಿವು, ಸಮಾಜ ಈ ತರ ಮಾಡೋದ್ರಿಂದ ನಿನಗ್ ಗೌರವ ಸಿಗತ್ತೆ ಅನ್ಕೊಂಡಿದ್ರೆ ಅದು ನಿನ್ ತಪ್ಪು. ನನ್ನ ಬೀದಿ ನಾಯಿ ತರ ನೋಡ್ತಿರೋ ಸಮಾಜ ನೀನ್ ನನ್ ಜೊತೆ ಸೇರಿದ್ರೆ ನಿನ್ನೂ ಹಾಗೆ ನೋಡುತ್ತೆ. ನೋಡೀಶ್ವರಿ, ಈ ಸಮಾಜ ಗೌರವ ಅನ್ನೋ ಹಿತವಚನ ಪುರಾಣ ನನಗೆ ಬೇಕಾಗಿಲ್ಲ. ಸಮಾಜ ನಿನ್ನ ಯಾವ ರೀತಿ ನೋಡುತ್ತೆ ಅನ್ನೋದು ನನಗೆ ಮುಖ್ಯ ಅಲ್ಲ. ನಾನು ನಿರ್ಧಾರ ಮಾಡಾಗಿದೆ, ನಾನು ನಿನ್ನ ಮದುವೆ ಆಗ್ತೀನಿ, ನಿನ್ನ ಸಂತೋಷವಾಗಿ ನೋಡ್ಕೋತೀನಿ ಅಂತ ನೀ ನಂಬಿರೋ ಈ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಬೇಡ ಶಿವು, ಪ್ರಮಾಣ ಮಾಡಬೇಡ. ನಾನು ಏನೇ ಹೇಳಿದ್ರು ನೀನ್ ಕೇಳೋ ಪರಿಸ್ಥಿತಿಲಿ ಇಲ್ಲ. ಶಿವು, ನನಗೆ ದಾಹ ಆಗ್ತಿದೆ, ಸ್ವಲ್ಪ ನೀರು ತಗೊಂಬರ್ತೀಯಾ? ಈಶ್ವರಿ, ಈಶ್ವರಿ, ಈಶ್ವರಿ.